ಮಾಧ್ಯಮ ಸ್ಟೇಟ್ಮೆಂಟ್ ಕೊಡೋದಿಲ್ಲ, ಸ್ವಲ್ಪ ನಾನು ವಿಚಾರಗಳು ತಿಳ್ಕೋಬೇಕಾಗಿದೆ. ಏನಾಗಿದೆ, ನಮ್ಮ ಮಿನಿಸ್ಟರ್ ಬಂದಿದ್ದಾರೆ ಅಂತೇಳಿ ಬಂದಿದ್ದೇನೆ, ಸೊ ಮಿನಿಸ್ಟರ್ಗೆ ಸ್ವಾಗತ ಮಾಡ್ಕೊಂತೇನೆ. ಕಾರ್ಯಕರ್ತರಲ್ಲಿ ಒಂದು ಆಕ್ರೋಶ, ಮುಖಂಡರಲ್ಲಿ ಏನಪ್ಪ ಇದು ಈ ಕ್ಷೇತ್ರದ ಶಾಸಕರಿಗೆ ಇವರು ಇನ್ವೈಟ್ ಮಾಡಿಲ್ಲಲ್ಲ ಅನ್ನೋಂಥದ್ದು. ಬಟ್ ಅದಕ್ಕೆ ರೂಲ್ಸು, ರೆಗ್ಯುಲೇಷನ್ಸು, ಘಟಕೋತ್ಸವ ಅದು ಏನೈತಿ ನನಗೂ ಗೊತ್ತಿಲ್ಲ, ನಾನು ಹೊಸವ. ಸೊ ಇವರಿಗೆಲ್ಲ ಹೇಳಿದೆ ನಾನು, ಅವರಲ್ಲಿ ಒಮ್ಮೆ ನಮ್ಮ ಶಾಸಕರ ಪ್ರತಿಯೊಂದು ಕ್ಷೇತ್ರದಾಗ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೀಬೇಕು, ಇನ್ನೂ ಮತ್ತೆ ನಾವು ಓದು ತೊಗೊಂಡಿಲ್ಲ, ಕೆಲವೊಂದು ವಿಚಾರಗಳು ಜನರಲ್ಲಿ ಗೊತ್ತಿಲ್ಲ. ಸೊ ಅವ್ರು ಏನು ಹೇಳ್ತಾರೆ, ಆಯ್ತಪ್ಪ ಓದು ತೊಗೊಂಡಿಲ್ಲ, ಅಟ್ ಲೀಸ್ಟ್ ಸೌಜನ್ಯಕ್ಕಾದರೂ ಕರಿಬೇಕನ್ನೋಂಥದ್ದೊಂದು ಇವ್ರಿಗೆ ಬೇಕಲ್ಲ. ಯಾವ ಸಂವಿಧಾನ ಇವ್ರಿಗೆ ಕುಲಪತಿ ಮಾಡಿದ್ದಿ, ಅದೇ ಸಂವಿಧಾನ ನನಗೆ ಎಮ್ ಎಲ್ ಎ ಮಾಡಿದ್ದಿ, ಅವ್ರಿಗೊಂದು ಜವಾಬ್ದಾರಿ ಇದೆ, ನನಗೊಂದು ಜವಾಬ್ದಾರಿ ಇದೆ. ಸೊ ಅವ್ರು ಹೇಳ್ತಾ ಇದ್ದಾರೆ, ಈಗ ನಮ್ಮ ಮಾನ್ಯ ಮಂತ್ರಿಗಳು ಬರ್ತಾರೆ, ಕುಲಪತಿಯವರು ಬರ್ತಾರೆ, ಬಂದರೆ ಏನು ವಿಚಾರ, ನಮ್ಮ ಗಮನಕ್ಕೆ ಬಂದಂಗೆ ಇಲ್ಲಿ ಅಕ್ರಮ ನೇಮಕಾತಿ ನಡೆದೈತಿ, ಅದರ ಬಗ್ಗೆ ಬಹಳಷ್ಟು ಹೋರಾಟ ಆಗ್ಯಾವ. ನಮ್ಮ ಪಕ್ಕದ ಶಾಸಕರಾದಂಥ ಪ್ರಸಾದ್ ಅಬ್ಬಾಯಿ ಅವರು ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆನಂತರ ಇಲ್ಲಿ ಬಹಳಷ್ಟು ಅವ್ಯವಹಾರಗಳು ನಡೆದಾವಂತೇಳಿ ನಮಗೆ ಮಾಹಿತಿ ಐತಿ. ಆಮೇಲೆ ಇವರು ಯಾವುದೇ ಕೆಲವೊಂದು ಪಕ್ಷದ ಇಲ್ಲಿ ಮೀಟಿಂಗ್ಗಳು ಮಾಡ್ತಾರಂತೇಳಿ ನಮ್ಗೆ ಮಾಹಿತಿ ಐತಿ. ಇನ್ನೂ ನಮ್ಗೆ ಬಹಳಷ್ಟು ಅನೈತಿಕ ಚಟುವಟಿಕೆಗಳು ತಾಣ ಆಗ್ತಾ ಪರಿವರ್ತನೆ ಆಗ್ತಾ ಇದೆ ಜಾನಪದ ವಿಶ್ವವಿದ್ಯಾಲಯ ಅಂತೇಳಿ ನಮ್ಗೆ ದೂರುಗಳು ಬಂದಾವು. ಅವು ಸತ್ಯನೂ ಸುಳ್ಳು ಗೊತ್ತಿಲ್ಲ ನನಗೆ, ಬಟ್ ದೂರುಗಳು ಬಂದಾವು. ಅದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಮಾನ್ಯ ಸಚಿವರಲ್ಲಿ ಮಾತಾಡಿಕೊಂಡು ಅದಕ್ಕೊಂದು ಕಮಿಟಿ ರಚನೆ ಮಾಡ್ಸಕ್ಕೆ ಹಚ್ಚಿ ಈ ಈ ಈ ಜಾನಪದ ವಿಶ್ವವಿದ್ಯಾಲಯ ನಮ್ಮ ದೇಶದ ಸಂಸ್ಕಾರ ಮತ್ತು ಸಂಸ್ಕೃತಿ ತೋರಿಸುವಂಥ ಈ ಒಂದು ಜಾನಪದ ವಿಶ್ವವಿದ್ಯಾಲಯದಲ್ಲಿ ನಮ್ಮ ಸಂಸ್ಕಾರ ಇಲ್ಲದಂಗೆ ಆಗಬಾರ್ದು. ಜಾನಪದ ವಿಶ್ವವಿದ್ಯಾಲಯ ಮಾಡಿರೋದೇ ನಮ್ಮ ದೇಶದ ಸಂಸ್ಕಾರ ಮತ್ತು ಸಂಸ್ಕೃತಿ ಬಿಂಬಿಸಕ್ಕೆ, ಯಾಕಂದ್ರೆ ನಮ್ಮೆಲ್ಲ ಕಲೆಗಳು ನಶಿಸಿ ಹೋಗ್ತಾ ಇದಾವು, ನಮ್ಮ ಸಂಸ್ಕಾರ ಸಂಸ್ಕೃತಿ ಎಲ್ಲ ಹಾಳಾಗ್ತಾ ಇದೆ. ಇದನ್ನು ಜಾಗೃತ ಮಾಡಲಿ ಅಂತೇಳಿ ಈ ಜಾನಪದ ವಿಶ್ವವಿದ್ಯಾಲಯ ಮಾಡಿದ್ದು. ಇವರೇ ಸಂಸ್ಕಾರ ಸಂಸ್ಕೃತಿ ಬಿಟ್ಟುಬಿಟ್ರೆ ಮತ್ತೆ ಅದು ಏನಂತಾರ, ಬೇಲಿಯದ್ದು ಹೊಲ ಮೈದಂಗೆ ಆಯ್ತು ಅನ್ನೋಂಥ ಪರಿಸ್ಥಿತಿ ಆಗ್ತೈತಿ. ಅದಕ್ಕೆ ದಯವಿಟ್ಟು ನಾವು ಆಸ್ಪದ ಕೊಡೋದಿಲ್ಲ, ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊತೀವಿ. ಜೊತೆಗೆ ಕುಲಪತಿಗಳು ಮತ್ತೆ ಅವು ಏನು ಸಿಸ್ಟಮ್ ಅದಾವ ಸ್ವಲ್ಪ ನೋಡ್ಕೊತೀವಿ. ಅದಕ್ಕೆ ದಯವಿಟ್ಟು ನಮ್ಮ ಕಾರ್ಯಕರ್ತರ ಮುಖಂಡರಲ್ಲಿ ನಾನು ಮನವಿ ಮಾಡ್ತೀನಿ, ನೀವು ಯಾರು ಒಮ್ಮಕ್ಕಲೇ ಅಷ್ಟು ಇದಾಗಬೇಡ್ರಿ, ಅದು ಏನಂತಾರ ಇಮೋಷನಲ್ ಆಗಬಾರ್ದು. ಅದು ಇಮೋಷ್ನಲ್ ತಿಳ್ಕೊಂಡು ಆಗ್ಬೇಕು, ಏನಪ್ಪ ಇವ್ರು ತಪ್ಪು ಮಾಡ್ತಾ ಇದ್ದಾರೆ ನಂಗೆ ಆಗಬಾರ್ದು. ಅದಕ್ಕೆ ಕೂತ್ಕೊಳ್ಳೋಣ, ನಿಮ್ಮ ಹಕ್ಕೈತಿ.